ನಮಸ್ಕಾರ ಪ್ರೀತಿಯ ವೀಕ್ಷಕರು, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಥ್ಯಾಂಕ್ ಯು. ಇದೇನು ಕೈಯಲ್ಲಿ ಊಮತ್ತಿ ಕಾಯಿ, ಮೊನ್ನೆನೋ ನಾವು ಇದಕ್ಕೆ ಸ್ಟಾರ್ಟ್ ಮಾಡಿದ್ದು, ಕೊಳ್ತೋಗಿರೋ ಕಾಲನ್ನ ಹೆಂಗೆ ರೆಡಿ ಮಾಡೋದು ಅಂತೇಳಿ ನಾನು ತೋರಿಸ್ಕೊಟ್ರಲ್ಲ, ಅದ್ರದ್ದು ಭಾಗನೇ ಇದು. ಇದೇನಪ್ಪ ಟ್ರೀಟ್ಮೆಂಟ್ ಅಪ್ಪ ಅಂದರೆ, ಇದೇನಕ್ಕೆ ನಾವು ಕೈಯಲ್ಲಿ ತೋರಿಸ್ತಾ ಇದ್ದೀನಿ ಅಂದರೆ, ಆಸ್ಮಾ, ವೀಸಿಂಗು. ಸುಮಾರು ಈಗ ಆಸ್ಮಾ ಬಂದವ್ರಿಗೆ ಏನು ಅಂದರೆ, ಪಾಪ ಬೆಳಿಗ್ಗೆ ಎದ್ದ ತಕ್ಷಣ ಹೊಡ್ಕೊಬೇಕು, ಇಲ್ಲ ಸಾಯಂಕಾಲ ಹೊಡ್ಕೊಬೇಕು. ಅದು ಹೊಡೆದ್ರೇ ಸಮಾಧಾನ ಅಲ್ವಾ? ಬಟ್ ಅದಿಲ್ಲದೇ ಜೀವನ ಮಾಡೋಕ್ಕೆ ಬೇರೆ ಸಣ್ಣ ಒಂದು ಗುಳಿಗೆಯಿಂದ ಯಾವ ರೀತಿ ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಓಕೆ, ಕೊನೆ ತನಕ ವೀಡಿಯೋನ ನೋಡಿ, ಆಮೇಲೆ ವೀಡಿಯೋ ನೋಡಿ ಶೇರ್ ಮಾಡಿ 10 ಜನಕ್ಕೆ. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಲೈಕ್ ಮಾಡಿ. ಇದು ಮಾಡಿದಾಗ ನನಗೂ ಸ್ವಲ್ಪ ಹಾಕಕ್ಕೆ ಆಗಾಗ ಈಸಿ ಆಗುತ್ತೆ. ಪರವಾಗಿಲ್ಲಪ್ಪ, ಜನ ನೋಡೋರೆ ನಮ್ಮ ಕನ್ನಡಿಗರು ಅಂತ ನಮಗೂ ಖುಷಿ ಆಗುತ್ತಲ್ವ. ಸೊ ಹಂಗಾಗಿ ಓಕೆ, ಇದೇನು ಮಾಡಬೇಕು ಎತ್ತ ಅಂತ ಹೇಳ್ಕೊಡ್ತೀನಿ. ನಮಗೆ ಬೇಕಾಗುವ ವಸ್ತುಗಳು ಏನೇನಪ್ಪ ಬೇಕು ಅಂದರೆ, ಅಕ್ಕಿ ತಿಪ್ಲಿ ಅಂತ, ಉದಾಹರಣೆಗೆ ತಿಪ್ಲಿ ಉದ್ದ ಬರುತ್ತೆ, ಲಾಂಗ್ ಪೇಪರ್ ಅಂತ ಇಂಗ್ಲೀಷಲ್ಲಿ ಅಲ್ವಾ. ಅದು ಅಕ್ಕಿ ತಿಪ್ಲಿ ಅನ್ನೋದು ಅರ್ಧ ಇದೆ, 50 ಗ್ರಾಮ್ ತೊಗೊಬೇಕು. ಎಷ್ಟು ಗ್ರಾಮು? 50 ಗ್ರಾಮ್ ಅಕ್ಕಿ ತಿಪ್ಲಿ. ಬೇಕಾದ್ರೆ ಪೆನ್ನು ಪೇಪರ್ ತೊಗೊಂಡು ಬರ್ಕೊಂಬಿಡಿ ಈಗಲೇ. ಅಕ್ಕಿ ತಿಪ್ಲಿ 50 ಗ್ರಾಮು. ಎಕ್ಕದ ಹಾಲು 200 ಗ್ರಾಮು. ಎಕ್ಕದ ಹಾಲು ಬರುತ್ತಲ್ಲ, 200. ಎಕ್ಕದ ಹಾಲು ತೆಗಿಬೋದು, ಏನು ತೊಂದರೆ ಇಲ್ಲ, ಬೇಕಾದಷ್ಟಿದೆ, ಹೊಡೆದಾದ್ರೆ ಬರ್ತಾ ಇರುತ್ತೆ. ಇವಾಗ ಏನು ಮಾಡಬೇಕು ಅಂದರೆ, ಈ ಅಕ್ಕಿ ತಿಪ್ಲಿ ಮೇಲೆ ಎಕ್ಕದ ಹಾಲು ಉಯ್ದುಬಿಟ್ಟು ಮುಚ್ಚಿಬಿಡ್ಬೇಕು. ಒಂದಿನ ಎಲ್ಲ ನೆನಿಬೇಕಿದು, ಒಂದಿನ ಫುಲ್ಲು ನೆನಿಬೇಕು. ನೆಂದಾದ್ಮೇಲೆ ಏನು ಮಾಡಬೇಕು, ಆ ನೆಂದಿರೋದನ್ನು ತೆಗೆದು ನೋಡಿ, ಊಮತ್ತಿ ನೋಡಿ, ಇದಿದೆ ಕಾಯಿ ಇದೆ ನೋಡಿ, ಊಮತ್ತಿ ಕಾಯಿ. ಈ ಕಾಯಿ ಇದೆಯಲ್ಲ, ಕಾಯಿನ ಹೊಡೆದಾಗ ಬೀಜ ಇರುತ್ತೆ, ಬೀಜ ತೆಗೆದು ಬಿಸಾಕ್ಬಿಡ್ಬೇಕು. ಆ ನೆಂದಿರ್ತಕ್ಕಂಥ ಇದು ಇದೆ ತಿಪ್ಲಿ, ನೆಂದಿದೆಯಲ್ಲ, ನೆಂದಿರ್ತಕ್ಕಂಥ ತಿಪ್ಲಿ ಇದರಲ್ಲಿ ಒಳಗಡೆ ಸೇರಿಸ್ಬಿಡ್ಬೇಕು. ಸೇರಿಸ್ಬಿಟ್ಟು ಏನು ಮಾಡಬೇಕು, ಒಂದು ಬಟ್ಟೆ ಕಟ್ಟಬೇಕು, ಕಾಡ ಬಟ್ಟೆ ಕಟ್ಟಿಬಿಡ್ಬೇಕು. ಆಮೇಲೆ ಕೆಂಪು ಮಣ್ಣು ತೊಗೊಂಬಂದು ಫುಲ್ ಪ್ಲಾಸ್ಟಿಕ್ ಮಾಡಿ ಕಟ್ಟಿಬಿಡ್ಬೇಕು, ಕೆಂಪು ಮಣ್ಣು. ಇದಕ್ಕೇನು ಮಾಡಬೇಕು, ಕೆಳಗಡೆ ಬೆರಣಿ ಒಂದು 5 ಬೆರಣಿ ಮಾಡಬೇಕು, ಮೇಲ್ಗಡೆ ಒಂದು 5 ಬೆರಣಿ ಮಾಡಬೇಕು. ಮಾಮೂಲಿ ಬೆಂಕಿ ಹಚ್ಬಿಡ್ಬೇಕು. ಬೆಂಕಿ ಯಾವುದ್ರಲ್ಲಿ ಹಚ್ತೀರಾ? ತುಪ್ಪ ಹಾಕಿ, ಇನ್ನೇನು ಬೇಡ, ತುಪ್ಪ ಹಾಕಿ ಹಚ್ಬಿಟ್ರೆ ಉರಿತೈತೆ. ಉರಿದಾದ್ಮೇಲೆ 24 ಗಂಟೆ ಬಿಡಬೇಕು. 24 ಗಂಟೆ ಬಿಟ್ಕೊಂಡು ನೋಡಿದಾಗ ಇದು ಹೋಗ್ಬಿಟ್ಟಿರುತ್ತೆ, ನಿಮಗೆ ತಿಪ್ಲಿ ಮಾತ್ರ ಸಿಗುತ್ತೆ. ಏನೋ ಅಕ್ಕಿ ತಿಪ್ಲಿ ಇರುತ್ತಲ್ಲ, ಅದು ಮಾತ್ರ ಸಿಕ್ಕಿರುತ್ತೆ. ಆ ಅಕ್ಕಿ ತಿಪ್ಲಿ ತೊಗೊಂಬಂದು ಒಳಕಲ್ಲಲ್ಲಿ ಸ್ವಲ್ಪ ಪ್ಯೂರ್ ಜೇನುತುಪ್ಪ ಹಾಕಿ ಚೆನ್ನಾಗಿ ರುಬ್ಬಬೇಕು. ರುಬ್ಬಿ ಒಂದು 3 ಗಂಟೆ ಆದರೂ ರುಬ್ಬಬೇಕು. ಚೆನ್ನಾಗಿ ಸ್ವಲ್ಪ ಬಿಟ್ಟು ರುಬ್ಬಿದಾಗ ಕಪ್ಪು ಕಲರ್ ಮಾತ್ರ ಸಿಗುತ್ತೆ. ಕಪ್ಪು ಕಲರ್ ಇರುತ್ತೆ. ಅದನ್ನೇನು ಮಾಡಬೇಕು, ಸಣ್ಣ ಅದೇ ಮೆಣಸಿಗಿನ್ನ ಸ್ವಲ್ಪ ಅವರೆಕಾಳು ಗಾತ್ರ ಮಾತ್ರೆ ಮಾಡ್ಕೊಳ್ಳಿ. ಮಾತ್ರೆ ಮಾಡಿಕೊಂಡು ನೆರಳಲ್ಲಿ ಒಣಗಿಸ್ಬಿಡಿ. ನೆರಳಲ್ಲಿ ಒಣಗಿಸಾದ್ಮೇಲೆ ಬೆಳಿಗ್ಗೆ ಟಿಫನ್ ಆದಮೇಲೆ 2, ರಾತ್ರಿ ಊಟ ಆದಮೇಲೆ 2, ಟಿಫನ್ ಆದಮೇಲೆ 2 ಹಾಕ್ಕೊಂಡು ಬಿಸಿನೀರು ಕುಡಿಬಿಡಿ. ಓನ್ಲಿ ಅರ್ಧ ಗಂಟೆಲಿ ನಿಮಗೆ ಏನಾಗುತ್ತೆ ಗೊತ್ತಾ, ಈ ಪಫ್ ಹೊಡಿತೀರಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಮಾಯ ಆಗ್ಬಿಡುತ್ತೆ. ಕಾಣದಂತೆ ಮಾಯವಾದನು ಅಂದಂಗೆ ಕಾಣದಂತೆ ಆಸ್ಮಾ ಮಾಯವಾಗುತ್ತೆ. ಮಾಡ್ಬೋದಾ? ಈಸಿ ತಾನೆ ನೋಡಿ. ಪ್ರಕೃತಿಯಲ್ಲಿ ಎಂಥ ವಿಶೇಷವಾದ ಅದ್ಭುತವಾದ ಗುಣಗಳಿದೆ. ಬಟ್ ನಾವು ಹುಡುಕ್ಬೇಕಷ್ಟೇ. ಜನ ಸೋಂಬೇರಿಗಳು. ಮಾತ್ರ ಹೆಂಗಿರುತ್ತೆ ಅಂದರೆ, ಹಿಂಗೆ ಹಾಕಿದ ತಕ್ಷಣ ನುಂಗ್ಬಿಡ್ತಾರೆ. ಆನಂದಮಯ, ಅದು ಒಳಗಡೆ ಹೋಗಿ ಕೊಡುತ್ತೆ ಸರಿಯಾಗಿ ಕಿಡ್ನಿಗೆ, ಅದು ಗೊತ್ತಾಗಲ್ಲ ಜನಕ್ಕೆ. ಇಲ್ಲಿ ತೊಗೊಂಡಿದ ತಕ್ಷಣ ಫುಲ್ ಆನಂದ. ಚಾಕ್ಲೇಟ್ ಥರ ಇರುತ್ತಲ್ಲ, ನುಂಗ್ಬಿಡ್ಬೋದು. ಬಟ್ ನಮ್ಮ ಕಷಾಯ ಕುಡಿಬೇಕಾದ್ರೆ ಮಖ ನೋಡಿ, ಒಳ್ಳೆ ಸುಂಡೋಗಿರೋ ಬದನೆಕಾಯಿ ಥರ ಕುಡಿತಾರೆ ಮಗ ಅಂತಾರೆ. ಹಂಗೆಲ್ಲ ಮಾಡ್ತಾರೆ. ಆ್ಯಕ್ಚುಲಿ ಕಷಾಯ ತುಂಬ, ಯಾವಾಗ ನಾಲ್ಗೆಯಲ್ಲಿ ನಿಮಗೆ ಟೇಸ್ಟ್ ಸಿಗದೇನೆ ಅಂದರೆ ಕಹಿ ಇರುತ್ತೋ ದೇಹಕ್ಕೆ ಒಳ್ಳೆಯದು. ಇಲ್ಲಿ ಟೇಸ್ಟ್ ಇಲ್ಲದೆ ಒಳಗಡೆ ಹೋಗುತ್ತಲ್ಲ, ಅದು ವೆರಿ ಡೇಂಜರ್. ನೀವು ಯಾತ್ರೆ ಹೋಗೋ ತನಕ ಮಾತ್ರೆ ತಿನ್ನಬೇಕಾ? ಬೇಡ ಅಂದರೆ ಇವಾಗ ನಾನು ಹೇಳಿದ್ನಲ್ಲ, ಆಸ್ಮಾ ಮತ್ತು ವೀಸಿಂಗ್ಗೆ ಅದ್ಭುತವಾದ ಔಷಧಿ ಮಾಡಿ 10 ಜನಕ್ಕೆ ತಿಳಿಸಿ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ.